Hi, welcome back to my channel. Nan hesaru Vishala. Ivattina video dalli nan nimge ivattu nanna reshme sire collection anna torustaa idini. Ivaga already nan nimge nanna reshme sire galanna hege safe agi idtini anna video na maadi torisidini. Matte nanu dry wash ke kodde iro tara yav tara nanu maintain maartini nanna saree galanna annadanna torisidini. Adanna kelagade link hakirtini check maadabodu neevu. ಹಾಗೇನೇ ಇವತ್ತು ರೇಷ್ಮೆ ಸೀರೆ ಕಲೆಕ್ಷನ್ಸ್ ಅನ್ನು ತೋರಿಸ್ತೀನಿ. ನನಗೆ ಮೇಲ್ ಮಾಡಿದ್ರು ಯಾರೋ ಒಬ್ಬರು ನಿಮ್ಮ ರೇಷ್ಮೆ ಸೀರೆ ಕಲೆಕ್ಷನ್ ತೋರಿಸಿ ಅಂತ. ನಾನು ಎಲ್ಲ ಸೀರೆಗಳನ್ನು ಇಲ್ಲೇ ಶಿವಮೊಗ್ಗದಲ್ಲೇ ತೊಗೊಂಡಿರೋದು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ನನ್ನ ಮದುವೆ ಆದ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ತೊಗೊಂಡಿರೋ ಎಲ್ಲ ಸೀರೆಗಳನ್ನು ನಾನು ರೇಷ್ಮೆ ಸೀರೆಗಳನ್ನ ಮಾತ್ರ ತೋರಿಸ್ತೀನಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ನನ್ನ ಪಾರ್ಟಿ ವೇರ್ ಸೀರೆ ಮತ್ತು ಕಾಟನ್ ಸ್ಯಾರಿಗಳನ್ನ ತೋರಿಸ್ತೀನಿ. ರೇಷ್ಮೆ ಸ್ಯಾರಿಗಳು ಸ್ವಲ್ಪ ಕಡಿಮೆ ಇದೆ, ಯಾಕಂದರೆ ನಾನು ಫ್ಯಾನ್ಸಿ ಸ್ಯಾರಿ ಮತ್ತು ಕಾಟನ್ ಸ್ಯಾರಿಗಳನ್ನ ಜಾಸ್ತಿ ತೊಗೊಳ್ಳೋದು. ಸೊ ರೇಷ್ಮೆ ಸೀರೆ ಎಷ್ಟಿದೆ ಅಷ್ಟನ್ನು ತೋರಿಸ್ತೀನಿ. ಫಸ್ಟ್ ಇವಾಗ ಎಷ್ಟಿದೆ ಅಂತ ತೋರಿಸ್ಬಿಡ್ತೀನಿ, ಆಮೇಲೆ ಒಂದೊಂದಾಗಿ ಡೀಟೇಲಾಗಿ ವಿತ್ ಪ್ರೈಸನ್ನು ನಾನು ನಿಮಗೆ ಹೇಳ್ತೀನಿ. ಇವಾಗ ನೋಡ್ಕೊಂಬರೋಣ ನನ್ನ ಸ್ಯಾರಿಗಳನ್ನ. ಇಷ್ಟಿದೆ ನನ್ನ ರೇಷ್ಮೆ ಸೀರೆಗಳು. ಇದನ್ನ ಎತ್ತಕ್ಕಾಗ್ತಿಲ್ಲ, ಭಾರ ಇದೆ. ಇಷ್ಟಿದೆ ನೋಡಿ. ಇದನ್ನೀಗ ಒಂದೊಂದೇ ನಾನು ಡೀಟೇಲಾಗಿ ತೋರಿಸ್ತೀನಿ, ಯಾವ್ದು ಎಲ್ಲಿ ತೊಗೊಂಡಿದ್ದೀನಿ ವಿತ್ ಪ್ರೈಸನ್ನು ನಾನು ನಿಮಗೆ ಹೇಳ್ತೀನಿ ಪ್ರತಿಯೊಂದನ್ನು. ಎಲ್ಲದೂ ಇದು ರೇಷ್ಮೆ ಸೀರೆಗಳು. ಈ ಮೂರು ನನ್ನ ಮದುವೆ ಸ್ಯಾರಿಗಳು, ನಾನು ಮದುವೆಲಿ ತೊಗೊಂಡಿದ್ದು. ಇದು ರಿಸೆಪ್ಷನ್ ಸ್ಯಾರಿ, ಇದು ಮುಹೂರ್ತ ಸ್ಯಾರಿ, ಇದು ವಿಳ್ಯ ಸ್ಯಾರಿ. ಇದರ ರೇಟ್ ಬಂದು 2500, ಇದು 5000, ಇದು 7000. ಇಷ್ಟು ನನ್ನ ಮೂರು ಮದುವೆಲಿ ತೊಗೊಂಡಿರೋದು. ಇದು ಫಸ್ಟ್ ರಿಸೆಪ್ಷನ್ ಸ್ಯಾರಿ ತೋರಿಸ್ತೀನಿ. ಇದು ಪಲ್ಲು, ನಾನೇ ಕುಚ್ಚು ಕಟ್ಟಿರೋದು, ಈ ಥರ ಕಟ್ಕೊಂಡಿದ್ದೀನಿ ಕುಚ್ಚನ್ನು. ಇದು ನನ್ನ ಪಲ್ಲು. ಇದು ಬಂದು ಬ್ಲೌಸ್. ಬ್ಲೌಸ್ ತುಂಬ ಸಿಂಪಲ್ಲಾಗಿ ಇದೆ, ಈ ಥರ ಇದೆ. ಇದು ನಾನೇ ಸ್ಟೋನ್ ವರ್ಕನ್ನು ಮಾಡಿರೋದು, ಸಿಂಪಲ್ ಆಯಿತು ಅಂತ ಹೇಳಿಬಿಟ್ಟು ಬಾರ್ಡರ್ ಹಾಕಿ ಆವಾಗೆಲ್ಲ ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೆ ನಾನು ಬ್ಲೌಸ್ಗಳನ್ನ. ಸೊ ಇದು ನನ್ನ ಬ್ಲೌಸ್, ಇದಕ್ಕೆ ಈ ಥರ ಟ್ಯಾಗ್ ಹಾಕಿದ್ದೀನಿ ಅಷ್ಟೇ. ಇವಾಗ ಹೋಲ್ ಸ್ಯಾರಿ ತೋರಿಸ್ತೀನಿ. ಪಲ್ಲು ಈ ಥರ ಇದೆ, ಒಳಗಡೆ ಬೇರೆ ಕಲರ್ ಕಾಂಬಿನೇಷನ್ ಇದೆ ಇದ್ರದ್ದು. ಈ ಥರ ಸ್ಟೋನ್ ವರ್ಕ್ ಇದೆ, ಇಲ್ಲಿದೆಲ್ಲ ಈ ಥರ ಸ್ಟೋನ್ ವರ್ಕ್, ಫ್ಲಿಟ್ಸಿಗೆ ಸ್ಟೋನ್ ವರ್ಕ್ ಬರುತ್ತೆ. ಇದು ನನ್ನ ರೇಷ್ಮೆ ಸೀರೆ, ಇದು ರಿಸೆಪ್ಷನ್ದು. ಇದರ ರೇಟು 7000. ಮತ್ತು ನೆಕ್ಸ್ಟ್ ನನ್ನ ಮುಹೂರ್ತದ ಸ್ಯಾರಿ ತೋರಿಸ್ತೀನಿ. ಇದು ಅಮ್ಮನ ಮನೆಯದು ಮುಹೂರ್ತದ ಸ್ಯಾರಿ, ಇದರ ರೇಟ್ ಬಂದು 5000. ಇದಕ್ಕೂ ಕೂಡ ಕುಚ್ಚು ಕಟ್ಟಿದ್ದೀನಿ. ಇದು ಓನ್ಲಿ ಥ್ರೆಡ್ಡಲ್ಲಿ ಕಟ್ಟಿರೋದು ನನ್ನ ಕುಚ್ಚನ್ನು, ಸಿಂಪಲ್ಲಾಗಿ. ಇದು ಪಲ್ಲು ತೋರಿಸ್ತೀನಿ ಇದರದ್ದು. ಫಸ್ಟ್ ಬ್ಲೌಸ್ ತೋರಿಸ್ಬಿಡ್ತೀನಿ. ಬ್ಲೌಸ್ ಈ ಥರ ಇದೆ, ಇದಕ್ಕೆ ಟ್ಯಾಗ್. ಆವಾಗ ಈ ಥರ ಸ್ಟೋನ್ ವರ್ಕ್ ಮಾಡಿಸ್ತಾ ಇದ್ರು. ಇದು ಬಂದು ಲೇಸನ್ನು ಅಟ್ಯಾಚ್ ಮಾಡಿರೋದು ಸ್ಟಿಚಿಂಗ್ ಆದಮೇಲೆ, ಮದುವೆಯಲ್ಲಿ ಏನೂ ಇರಲಿಲ್ಲ. ಆಮೇಲೆ ನಾನು ತುಂಬ ಪ್ಲೈನ್ ಆಯಿತು ಅಂತ ಹೇಳಿಬಿಟ್ಟು ಈ ಥರ ಅಟ್ಯಾಚ್ ಮಾಡಿಸಿರೋದು. ಸ್ಲೀವ್ಸಿಗೆ ಈ ಥರ ಬೀಡ್ಸ್ ಇದೆ. ಇದು ಸ್ಟೋನ್ ವರ್ಕ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಇದು ಮಾವಿನಕಾಯಿ ಡಿಸೈನ್ ಇದೆ. ಇದನ್ನು ನಾನೇ ತೊಗೊಂಬಂದು ಹಚ್ಚಿರೋದು, ಇದನ್ನು ಸ್ಟಿಚ್ ಮಾಡಿದ್ದೀನಿ ಈ ಥರ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ. ಇದು ನನ್ನ ಬ್ಲೌಸ್, ಇದಕ್ಕೂ ಏನು ಡಿಸೈನ್ ಇಲ್ಲ, ಮಾಮೂಲಿ ವಿ ಶೇಪಲ್ಲಿ ಇದೆ ಅಷ್ಟೇ, ಸ್ವಲ್ಪ ಡೀಪ್ ಇದೆ. ಇದು ಸ್ಯಾರಿ ಬಂದು ಈ ಥರ ಇದೆ. ಪಲ್ಲು ತೋರಿಸ್ಬಿಡ್ತೀನಿ. ಇದು ಸ್ಯಾರಿ ಪಲ್ಲು. ನೆಕ್ಸ್ಟ್ ಹೋಲ್ ಸ್ಯಾರಿ ಈ ಕಲರಲ್ಲಿದೆ. ಇದು ಮದುವೆಲಿ ಹುಟ್ಟಿದ್ದು, ಇವತ್ತಿನ ತನಕ ವೇರ್ ಮಾಡಿಲ್ಲ. ಇದನ್ನು ಪ್ಲಿಟ್ಸಿಗೆ ಈ ಥರ ಡಿಸೈನ್ ಬರುತ್ತೆ ಅಷ್ಟೇ. ಇದು ಮದುವೆಲಿ ವೇರ್ ಮಾಡಿದ್ದು, ಮತ್ತೆ ಯಾವ ಫಂಕ್ಷನ್ಗೂ ವೇರೇ ಮಾಡಿಲ್ಲ ನಾನು. ಎರಡನ್ನು ವರ್ಷಕ್ಕೊಂದ್ಸಾರಿ ಬಿಸಿಲಿಗೆ ಹಾಕೋದು, ತೆಗ್ದಿಡೋದು ಆಗಿದೆ ಅಷ್ಟೇ ಇದನ್ನು. ಮತ್ತು ನನ್ನ ನೆಕ್ಸ್ಟ್ ಸ್ಯಾರಿಯಲ್ಲಿ ತೊಗೊಂಡಿರೋದು, ಫಸ್ಟ್ ನಾನು ವಿಳ್ಯ ಸ್ಯಾರಿ ತೋರಿಸ್ಬಿಡ್ತೀನಿ. ಇದು ತುಂಬ ಇಷ್ಟ ನನಗೆ ಈ ವಿಳ್ಯ ಸ್ಯಾರಿ. ಇದನ್ನು ತೋರಿಸ್ತೀನಿ ಹೇಗಿದೆ ಅಂಥೇಳಿ. ಈ ಥರ ಫುಲ್ ಸ್ಯಾರಿ ಈ ಥರ ಇದೆ. ಬ್ಲೌಸ್ ಬಂದು ಪ್ಲೈನ್, ನಾನು ಏನನ್ನೂ ಡಿಸೈನ್ ಮಾಡಿಸ್ಕೊಂಡಿಲ್ಲ. ಆವಾಗ ಲಾಸ್ಟ್ ತನಕ ಟ್ರೆಂಡ್ ಇರಲಿ ಅಂತ ಹೇಳಿಬಿಟ್ಟು ನಾನು ಪ್ಲೈನ್ ಆಗಿ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಇದು ನನ್ನ ಈ ಗ್ರೀನ್ ಸೀರೆಯ ಬ್ಲೌಸ್. ಇದು ಹೋಲ್ ಸ್ಯಾರಿ ಇದೇ ಥರನೇ ಇದೆ, ಬಾರ್ಡರ್ ಈ ಥರ ಇದೆ, ಒಳಗಡೆ ಸ್ಟೋನ್ ವರ್ಕ್ ಇದೆ. ಇದು ಪಲ್ಲು ಬಂದು ಈ ಥರ ಇದೆ, ಈ ಥರ ಗ್ರ್ಯಾಂಡ್ ವರ್ಕ್ ಇದೆ. ನಾನೇ ಕುಚ್ಚು ಹಾಕಿದ್ದೀನಿ ಇದಕ್ಕೆ, ಈ ಥರ ಕುಚ್ಚು ಕಟ್ಟಿದ್ದೀನಿ, ಬೀಡ್ಸ್ ಹಾಕಿ
ಕುಚ್ಚು ಹಾಕಿದೆ. ಮಧ್ಯೆ ಮಧ್ಯೆ ಈ ಥರ ಒಂದೊಂದು ಸ್ಟೋನ್ ವರ್ಕ್ ಇದೆ. ನನ್ನ ಫುಲ್ ಸ್ಯಾರಿ ಬಂದು ಇದೇ ಥರ ಪ್ಲೈನ್ ಇರೋದು, ಇದೇ ಥರ ಪ್ಲೈನ್ ಸ್ಯಾರಿ. ಫ್ಲಿಟ್ಸ್ ಹತ್ರನೂ ಸ್ಟೋನ್ ಬರುತ್ತೆ ಇದು. ಈ ಥರ ಫುಲ್ ಹೋಲ್ ಸ್ಯಾರಿ ಈ ಥರ ಇದೆ. ಇದು ಬಿಳೆ ಸೀರೆ ಇದು. ನೆಕ್ಸ್ಟ್ ಇದೊಂದು ಈ ಸ್ಯಾರಿ, ಇದು ತುಂಬ ಚೆನ್ನಾಗಿದೆ. ಫುಲ್ ಸ್ಯಾರಿ ಇದೇ ಥರನೇ ಇರೋದು, ಬ್ಲೂ ಕಲರಲ್ಲಿ. ಇದಕ್ಕೆ ಕ್ರಿಸ್ಟಲ್ ಬಿಡ್ಸ್ ಹಾಕಿ ಕುಚ್ಚು ಕಟ್ಟಿದ್ದೀನಿ ನಾನೇ ಈ ಥರ. ಇದರ ಪಲ್ಲು ಬಂದು ಈ ಥರ ಇದೆ. ಫುಲ್ ಹೋಲ್ ಸ್ಯಾರಿ ಇದೇ ಥರನೇ ಇರೋದು. ಇದು ಬಿಗ್ ಬಾರ್ಡರ್, ಸ್ವಲ್ಪ ಬಾರ್ಡರ್ ದೊಡ್ಡ ಸ್ಯಾರಿ. ಅವಾಗೆಲ್ಲ ಬಾರ್ಡರ್ ದೊಡ್ಡದು ಬರ್ತಾ ಇತ್ತಲ್ಲ, ಆ ಥರ ಬಾರ್ಡರ್ ದೊಡ್ಡ ಸ್ಯಾರಿ ಇದು. ಇದರ ಪ್ರೈಸ್ ಬಂದು 3000. ಇದರ ಬ್ಲೌಸ್ ತೋರಿಸ್ತೀನಿ. ಬ್ಲೌಸ್ ಚೆನ್ನಾಗಿದೆ ಇದರದ್ದು. ಈ ಥರ ಇದೆ ಬ್ಲೌಸ್. ಇದು ನಾನು ಎಲ್ಲ ಶಿವಮೊಗ್ಗದಲ್ಲೇ ಸ್ಟಿಚ್ ಮಾಡಿಸ್ಕೊಂಡಿರೋದು. ಇದನ್ನೊಂದು 3 ಟೈಮ್ಸ್ ಉಟ್ಟಿದ್ದೀನಿ. ಇಲ್ಲಿ ಎರಡಕ್ಕೂ ಸ್ಟೋನ್ ಹಾಕಬೇಕಿತ್ತು, ಮರ್ತು ಬಿಟ್ಟಿದ್ದೀನಿ ಸ್ಟೋನ್ ಹಾಕೋದು. ವೇರ್ ಮಾಡಿದಾಗ ನೆನಪಾಗುತ್ತೆ, ಮತ್ತು ಹಾಗೇ ಮರ್ತು ಬಿಡ್ತೀನಿ. ಇದು ಬಂದು 3000 ಸ್ಯಾರಿ. ನನ್ನ ರೀಸೆಂಟ್ ರೇಷ್ಮೆ ಸ್ಯಾರಿ ಅಂದರೆ ಇದು. ಇದನ್ನು ನೋಡಿದ್ದೀರಾ, ಅಮ್ಮನ ಮನೆಯಲ್ಲಿ ನಾನು ಫಂಕ್ಷನ್ ಹಬ್ಬಕ್ಕೆ ವೇರ್ ಮಾಡಿದ್ದೆ. ಪ್ಲೈನ್ ಇದೆ ಅಷ್ಟೇ ಇದು. ಬ್ಲೌಸ್ ಬಂದು ಗ್ರ್ಯಾಂಡ್ ಆಗಿದೆ. ಬ್ಲೌಸನ್ನು ಸ್ವಲ್ಪ ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸಿದ್ದೆ, ಸ್ಯಾರಿ ಪ್ಲೈನ್ ಇದೆ ಅಂತ ಹೇಳಿಬಿಟ್ಟು. ಈ ಥರ ಮಾವಿನಕಾಯಿ ಡಿಸೈನ್ ಬಂದಿದೆ. ಇದು ನನ್ನ ಶಿವಮೊಗ್ಗದಲ್ಲೇ ಮಾಡಿಸಿರೋದು ಡಿಸೈನನ್ನು ಕೂಡ. ಬರೀ ಡಿಸೈನ್ಗೆ 450 ಅಷ್ಟೇ, ಮತ್ತು ವಿತ್ ಈ ಟ್ಯಾಗ್ ಮಾಡಿಕೊಟ್ಟಿದ್ದಾರಲ್ಲ ಇದಕ್ಕೆ 150, ಇದಕ್ಕೆ 450. ಸ್ಟಿಚಿಂಗ್ ಶಿವಮೊಗ್ಗದಲ್ಲೇ ಮಾಡಿಸಿರ್ತೀನಿ. ನಾನು ವರ್ಕ್ ಮಾಡಿಸಿಕೊಟ್ಟಿದ್ದನ್ನು ಸ್ಟಿಚಿಂಗ್ ಮಾಡಿ ಕೊಟ್ಟಿದ್ದಾರೆ ಅವರು. ಇದು ನನ್ನ ಬ್ಲೌಸ್, ಇದು ಸ್ಯಾರಿ. ಈ ಥರ ಯೆಲ್ಲೋ ಕಲರ್ ಇದೆ. ಇದರ ಪಲ್ಲು ಬಂದು ಈ ಥರ ಪಿಂಕ್ ಆಗಿದೆ. ದಿಸ್ ಈಸ್ ಪಲ್ಲು. ಇದಕ್ಕೂ ಕುಚ್ ಕೂಡ ನಾನೇ ಕಟ್ಟಿದ್ದೀನಿ. ಬಿಗ್ ಬೀಡ್ಸ್ ಹಾಕಿ ಪಿಂಕ್ ಮತ್ತು ಯೆಲ್ಲೋ ಕಾಂಬಿನೇಷನಲ್ಲಿ ಮಿಕ್ಸ್ ಮಾಡಿ ಕಟ್ಕೊಂಡಿದ್ದೀನಿ. ಪಲ್ಲು ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಪಲ್ಲು ಇದೆ. ನೆಕ್ಸ್ಟ್ ಅದರ ಜೊತೆಗೇ ಇನ್ನೂ ಒಂದು ಸ್ಯಾರಿ ತೊಗೊಂಡಿದ್ದೆ ನಾನು. ಇದು ಪಿಸ್ತಾ ಗ್ರೀನ್ ಕಲರ್ ಸ್ಯಾರಿ. ಇದು ತುಂಬಾ ಚೆನ್ನಾಗಿದೆ ಈ ಸ್ಯಾರಿ. ಇದ್ರ ಕುಚ್ಚು ಕೂಡ ತುಂಬ ಚೆನ್ನಾಗಿ ಕಟ್ಟಿದ್ದೀನಿ. ಇಲ್ಲಿ ನೋಡಿ ಕುಚ್ಚು ಯಾವ ಥರ ಇದೆ ಅಂತ. ಈ ಥರ ರೌಂಡ್ ಶೇಪ್ ಇರುತ್ತಲ್ಲ ಆ ಥರದನ್ನು ಹಾಕಿ ಡಬಲ್ ಕಲರ್ ಕಾಂಬಿನೇಷನಲ್ಲಿ ಕಟ್ಟಿರೋದಿದು. ಈ ಥರ ಇದೆ ಕುಚ್ಚು. ಇದರ ಪಲ್ಲು ಇಷ್ಟೇ ಇರೋದು. ಇದರ ಮುಂದುಗಡೆ ಪಿಸ್ತಾ ಗ್ರೀನ್ ಕಲರ್ ಬಟ್ಟೆ ಇತ್ತು, ಕಾಟನ್ ಬಟ್ಟೆ. ಬಟ್ ಟ್ರಾನ್ಸ್ಪರೆಂಟ್ ಇತ್ತು ಅದು. ನಾನು ಇದಕ್ಕೆ ಸರಿ ಹೋಗಲ್ಲ ಅಂತ ಅದು ಕಟ್ ಮಾಡಿಬಿಟ್ಟೆ. ಸೊ ಹಾಗಾಗಿ ಪಲ್ಲು ಇಷ್ಟೇ ಇದೆ ಇದು, ಇಷ್ಟೇ ಪಲ್ಲು ಇರೋದು. ಇದು ಫುಲ್ ಸ್ಯಾರಿ ಇದೇ ಥರನೇ ಇರೋದು. ಇದನ್ನು ಇನ್ನೂ ವೇರ್ ಮಾಡಿಲ್ಲ, ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ವೇರ್ ಮಾಡೋಕ್ಕೆ ವೇಯ್ಟಿಂಗ್, ಯಾವುದಾದ್ರು ಹತ್ತಿರದ ರಿಲೇಷನ್ ಮದುವೆಗೆ ವೇಯ್ಟ್ ಮಾಡ್ತಾ ಇದ್ದೀನಿ ಈ ಸ್ಯಾರಿನ ವೇರ್ ಮಾಡೋದಕ್ಕೆ. ಇದರ ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿದೆ, ಸೂಪರಾಗಿದೆ ಡಿಸೈನ್. ಇದಕ್ಕೂ 450, ಈ ಡಿಸೈನ್ ಮಾಡೋದಕ್ಕೆ 450 ತೊಗೊಂಡಿರೋದು. ಇದಕ್ಕೆ ಟ್ಯಾಗ್ ಮಾಡಿಸಿಲ್ಲ, ನನ್ನ ಹತ್ರನೇ ಈ ಥರದ್ದಿತ್ತು, ಇದನ್ನು ಹಾಕಿದ್ದೀನಿ. ಬ್ಲೌಸ್ ಸ್ಲೀವ್ಸು ಕೂಡ ತುಂಬಾ ಚೆನ್ನಾಗಿದೆ, ಮಾವಿನಕಾಯಿ ಡಿಸೈನ್. ಇದು ವೇರ್ ಮಾಡಿದ್ಮೇಲೆ ನಾನು ಪಿಕ್ ಹಾಕ್ತೀನಿ, ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ವೇಟ್ ಇನ್ನೂ ವೇರ್ ಮಾಡಿಲ್ಲ. ಈ ಥರ ಇದೆ ಸ್ಯಾರಿ, ಮುಂದಗಡೆ ಸ್ವಲ್ಪ ಬಂದಿರುತ್ತೆ ಸೈಡಲ್ಲಿ. ಇದು ಬ್ಲೌಸ್. ನೆಕ್ಸ್ಟ್ ಸ್ಯಾರಿ ಬಂದು ಇದು ಎಲ್ಲೋ. ಇದರ ಬ್ಲೌಸ್ ಸ್ಟಿಚ್ ಆಗಿದೆ, ಬಟ್ ಹಾಳು ಮಾಡಿಬಿಟ್ಟಿದ್ದಾರೆ ಸ್ಟಿಚಿಂಗ್ ಕೊಟ್ಟವರು ಕೊಟ್ಟಿದ್ದನ್ನು. ಸೊ ಹಾಗಾಗಿ ಇದಕ್ಕೆ ಯಾವುದಾದ್ರು ಒಂದು ಪಿಂಕ್ ಬ್ಲೌಸ್ ಅಥವಾ ರೆಡಿ ಬ್ಲೌಸನ್ನು ತೊಗೋಬೇಕು ನಾನು. ಇದರ ಇನ್ನೂ ವೇರ್ ಮಾಡಿಲ್ಲ ಇದನ್ನು, ಬಟ್ ಬ್ಲೌಸ್ ಹಾಳಾಗಿದೆ. ಇದರ ಪಲ್ಲು ಬಂದು ಈ ಥರ ಇದೆ. ಇದರ ಪಲ್ಲು ಸ್ಯಾರಿ ತುಂಬ ಚೆನ್ನಾಗಿದೆ, ಈ ಥರದ ಬ್ಲೌಸನ್ನು ತೊಗೋಬೇಕು ನಾನು. ಇದಕ್ಕೂ ಕೂಡ ಕುಚ್ಚನ್ನು ನಾನೇ ಕಟ್ಟಿದ್ದೀನಿ, ಸ್ಮಾಲ್ ಬೀಡ್ಸ್ ಹಾಕಿ ಡಬಲ್ ಕಲರ್ ಕಾಂಬಿನೇಷನಲ್ಲಿ ಕಟ್ಟಿರೋದು. ಇದು ನನ್ನ ಇದು ಪಲ್ಲು, ಎಲ್ಲೋ ಕಲರ್ ಸ್ಯಾರಿ. ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಸ್ಯಾರಿ. ಇದರ ರೇಟ್ ಹೇಳಿಲ್ಲ ಅನಿಸುತ್ತೆ ನಾನು, ಇದರ ರೇಟ್ 1000 ರುಪೀಸು. ಮತ್ತು ಈ ಪಿಸ್ತಾ ಗ್ರೀನ್ ಕಲರ್ ಸ್ಯಾರಿದು ಇದರ ರೇಟ್ ಬಂದು 1000 ರುಪೀಸು. ಇದು ವೈಶಾಲಿಯಲ್ಲಿ ತೊಗೊಂಡಿದ್ದು ನಾನು. ವೈಶಾಲಿಯಲ್ಲಿ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್, ತೊಗೋಬೋದು. ಮತ್ತು ಈ ಸ್ಯಾರಿ ಎಲ್ಲಿ ತೊಗೊಂಡೆ ಅಂತ ಹೇಳಿಲ್ಲ ನಾನು.
ಇದನ್ನು ನಾನು ಲಕ್ಷ್ಮೀ ಗ್ಯಾಲಕ್ಸಿಯಲ್ಲಿ ಶ್ರೀದೇವಿ ಸಿಲ್ಕ್ಸಲ್ಲಿ ತೊಗೊಂಡಿದ್ದು ಈ ಸ್ಯಾರಿ. ಇದು ಅವೆಲ್ಲ ಇದೆಲ್ಲ ಜೈನಲ್ಲಿ ತೊಗೊಂಡಿದ್ದು, ಮದುವೆಯಲ್ಲಿ ಸ್ಟಾರ್ಟಿಂಗ್ ಜೈನಲ್ಲಿ ತೊಗೊಂಡಿದ್ದು ಇದು, ಮತ್ತು ನನ್ನ ಮದುವೆ ವಿಳ್ಳೆ ಸೀರೆಲ್ಲ ಜೈನಲ್ಲಿ ತೊಗೊಂಡಿದ್ದು ನಾನು. ಮತ್ತು ನೆಕ್ಸ್ಟ್ ಬಂದು ಇದು ಸಾಫ್ಟ್ ಸಿಲ್ಕ್ ಅಂತ ಹೇಳ್ಬಿಟ್ಟು, ಇದರ ರೇಟ್ ಬಂದು 2800 ಇದು. ಇದನ್ನು ಏನೂ ರೆಡಿ ಆಗಿಲ್ಲ ಸ್ಯಾರಿ, ಕುಚ್ಚು ಅರ್ಧಂಬರ್ಧ ಕಟ್ಟಿ ಬಿಟ್ಟಿದ್ದೀನಿ, ಕುಚ್ಚು ಕಟ್ಟಬೇಕು. ಈ ಥರ ಪಲ್ಲು ಬಂದು ಪಿಂಕ್, ಬ್ಲೌಸು ಕೂಡ ಪಿಂಕಲ್ಲಿದೆ. ಇದನ್ನು ಫುಲ್ ಸ್ಯಾರಿ ಇದೆ ತಮ್ಮ ಪ್ಲೈನ್, ಇದು ಸಾಫ್ಟ್ ಸಿಲ್ಕ್, ಸೊ ಇದಿನ್ನೂ ಏನೂ ರೆಡಿ ಆಗಿಲ್ಲ. ನೆಕ್ಸ್ಟ್ ಬಂದು ಇನ್ನೂ ಒಂದು ಸಾಫ್ಟ್ ಸಿಲ್ಕ್ ಸ್ಯಾರಿ, ಇದು ಫುಲ್ ಹೋಲ್ ಸ್ಯಾರಿ ಇದೆ ಥರನೇ ಇದೆ. ಬ್ಲೌಸ್ ಈ ಕಲರಲ್ಲಿದೆ ಬ್ಲೌಸ್, ಇದು ಇನ್ನೂ ರೆಡಿ ಆಗಿಲ್ಲ, ರೆಡಿ ಆದಾಗ ಪಿಕ್ ಹಾಕ್ತೀನಿ ಇದರದ್ದನ್ನು ಕೂಡ. ತುಂಬಾ ಚೆನ್ನಾಗಿದೆ ಸಾಫ್ಟ್ ಸಿಲ್ಕ್, ಇದರ ರೇಟ್ ಬಂದು 2000. ಸಾಫ್ಟ್ ಸಿಲ್ಕ್ ಸ್ವಲ್ಪ ಕಾಸ್ಟ್ಲಿ ಅಲ್ವಾ. ಇದು ಕೂಡ ಶ್ರೀದೇವಿ ಸಿಲ್ಕ್ಸಲ್ಲೇ ತೊಗೊಂಡಿದ್ದು, ಇದು ಭಾಗ್ಯವತಿಯಲ್ಲಿ ತೊಗೊಂಡಿದ್ದು, ಬ್ಲೂ ಕಲರ್ ಸ್ಯಾರಿ, ಇದು ಭಾಗ್ಯವತಿಯಲ್ಲಿ ತೊಗೊಂಡಿದ್ದು, ಇದು ಶ್ರೀದೇವಿ ಸಿಲ್ಕ್ಸಲ್ಲಿ ತೊಗೊಂಡಿದ್ದು. ಇಷ್ಟು ನನ್ನ ರೇಷ್ಮೆ ಸೀರೆ ಕಲೆಕ್ಷನ್ಸ್, ನನ್ನ ರೇಷ್ಮೆ ಸೀರೆ ಕಲೆಕ್ಷನ್ಸನ್ನು ತೋರಿಸಿದ್ದೀನಿ ನಿಮಗೆ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬಿಂಗ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್, ಬಾಯ್ ಬಾಯ್.